ಹಾಯ್, ನಮಸ್ಕಾರ. ಲೀಡರ್ಸ್ ಆರ್ ರೀಡರ್ಸ್ ಅಂತ ಹೇಳ್ತಾರೆ. ನೀವು ಯಾವುದೇ ಕ್ಷೇತ್ರದಲ್ಲಿ ನೋಡಿ, ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿರೋರಲ್ಲೆಲ್ಲ ಒಂದು ಕಾಮನ್ ಫೀಚರ್ ಇರುತ್ತೆ. ಅದೇನೆಂದರೆ, ಅವ್ರು ಬಂದು ಜಾಸ್ತಿ ಓದ್ತಾ ಇದ್ರು. ಸೊ ಉದಾಹರಣೆಗೆ ಗಾಂಧೀಜಿ ತಗೊಳ್ಳೋಣ. ಅವ್ರು ಬಂದು ಬೇರೆ ಬೇರೆ ಫೀಲ್ಡ್ಸಲ್ಲಿ ಎಕ್ಸ್ಟೆನ್ಸಿವಾಗಿ ಬುಕ್ಸ್ ಓದಿದ್ದಾರೆ. ಅವ್ರ ಆಟೋಬಯೋಗ್ರಫಿಯಲ್ಲಿ ಹೇಳಿದ್ದಾರೆ, ಅವ್ರು ಇಂಡಿಪೆಂಡೆಂಟಾಗಿ ಆಗಬೇಕಂತ ಬಟ್ಟೆ ಒಗೆಯೋದ್ರ ಬಗ್ಗೆ ಕೂಡ ಅವ್ರ ಪುಸ್ತಕ ತೊಗೊಂಡು ಓದಿದ್ರಂತೆ. ವಾರನ್ ಬಫೆಟ್ ತೊಗೊಳ್ಳೋಣ. ಸೊ ವಾರನ್ ಬಫೆಟ್ ಬಂದು ಹಿಸ್ಟ್ರಿ ಹೇಳುತ್ತೆ, ಒನ್ ಆಫ್ ದ ಗ್ರೇಟೆಸ್ಟ್ ಇನ್ವೆಸ್ಟರ್ಸ್ ದ ವರ್ಲ್ಡ್ ಹ್ಯಾಸ್ ಸೀನ್ ಅಂತ. ಅವ್ರು ಬಂದು ಅವ್ರ ಸ್ಟಾಕ್ ಮಾರ್ಕೆಟ್ ಪ್ರಿಡಿಕ್ಷನ್, ಅವರ ಐಡಿಯಾಸ್ ಎಲ್ಲ ಅಷ್ಟು ಅನ್ಬಿಲೀವಬಲ್ ಆಗಿದೆಯಂತೆ. ಸೊ ಅವ್ರನ್ನ ಕೇಳಿದಾಗ ಕೂಡ ಅವ್ರೇನು ಹೇಳಿದಾರಂದರೆ, ಅಪ್ ಟು 80% ಆಫ್ ಇಸ್ ಡೇ, 80% ಬಂದು ಅವರು ಓದೋದ್ರಲ್ಲೇ ಮಾಡ್ತಾರಂತೆ. ಅವ್ರು ಬಂದು ಒಂದು ದಿನಕ್ಕೆ 6 ನ್ಯೂಸ್ ಪೇಪರ್ಸ್ನ ಓದ್ತಾರಂತೆ. ಈಲಾನ್ ಮಸ್ಕ್ ಬಗ್ಗೆ ಇವಾಗ ನಮ್ಮೆಲ್ಲರಿಗೂ ಗೊತ್ತು, ಅವರೇ ಇವಾಗ ವರ್ಲ್ಡ್ಸ್ ರಿಚೆಸ್ಟ್ ಮ್ಯಾನ್. ಸೊ ಅವ್ರು ಬಂದು ವಯಸ್ಸು 9 ಬ್ರಿಟಾನಿಕಾ ಎನ್ಸೈಕ್ಲೋಪೀಡಿಯಾನ ಫುಲ್ಲಾಗಿ ಓದಿದ್ರಂತೆ. ಸೊ ನಾವೆಲ್ಲ ಫುಲ್ ಲೈಫಲ್ಲಿ ಒಂದು ಎನ್ಸೈಕ್ಲೋಪೀಡಿಯಾನ ಫುಲ್ಲಾಗಿ ಓದ್ತೀವೋ ಅಲ್ವೋ ಗೊತ್ತಿಲ್ಲ, ಅವ್ರು 9 ಓದಿದ್ದಾರೆ. ಸೊ ಇವರೆಲ್ಲ ಇಷ್ಟು ಓದ್ತಿದ್ದಾರೆ ಅಂದರೆ ಅದು ಕಾರಣ ಬಂದು ಅವ್ರಿಗೆ ಓದೋ ಸ್ಪೀಡ್ ಚೆನ್ನಾಗಿತ್ತು. ಓದೋದು ಬಂದು ಏನಂದರೆ ಗಾಡಿ ಓಡಿಸೋ ಥರ ಅಂತ ಇಟ್ಕೋಬೋದು. ನಮ್ಮ ಬ್ರೈನ್ ಬಂದು ಒಂದು ಸೂಪರ್ ಕಂಪ್ಯೂಟರ್, ಅದಕ್ಕೆ ತಕ್ಕಂತೆ ನಾವು ಅದಕ್ಕೆ ಕೆಲಸ ಕೊಡಬೇಕು. ಸೊ ನಾನು ಹೇಳ್ದಂಗೆ ರೀಡಿಂಗ್ ಬಂದು ಒಂದು ಕಾರ್ ಓಡಿಸೋ ಥರ. ಸೊ ಒಂದು ಕಾರ್ನ ನೀವು ಮೆತ್ತಗೊಡಿಸ್ತಾ ಇದ್ರೆ ನಿಮಗೆ ಫೋಕಸ್ ಆ್ಯಂಡ್ ಕಾನ್ಸಂಟ್ರೇಷನ್ ಏನು ಬೇಕಾಗಲ್ಲ. ಸೊ ನಿಮ್ಮ ಬ್ರೈನ್ ಬಂದು ಡಿಸ್ಟ್ರಾಕ್ಟ್ ಆಗುತ್ತೆ, ಅಂದರೆ ಬೇರೆ ಕಡೆ ಎಂಟರ್ಟೈನ್ಮೆಂಟ್ ಹುಡುಕುತ್ತೆ. ಸೊ ಏನು ಮಾಡ್ತೀರಾ, ಯಾರಾದರೂ ಪಕ್ಕದಲ್ಲಿರೋರ ಹತ್ರ ಮಾತಾಡ್ತೀರಾ, ಬೇರೆ ಏನಾದ್ರ ಬಗ್ಗೆ ಅದ್ರ ಯೋಚನೆ ಮಾಡ್ಬೋದು. ಆದರೆ ನೀವು ಫಾಸ್ಟಾಗಿ ಹೋಗ್ತಾ ಇದ್ದೀರಾ ಅಂದರೆ ಕಾರಲ್ಲಿ ನಿಮ್ಮ 100% ಫೋಕಸ್ ಆ್ಯಂಡ್ ಕಾನ್ಸಂಟ್ರೇಷನ್ ಆ ಡ್ರೈವಿಂಗ್ ಮೇಲೇ ಇರುತ್ತೆ, ಆ ರೋಡ್ ಮೇಲೆ ಇರುತ್ತೆ. ಸೊ ರೀಡಿಂಗ್ ಬಂದು ಅದೇ ಥರ, ನೀವು ಮೆತ್ತಗೆ ಓದಿದ್ರೆ ನಿಮಗೆ ಆ ಕಾನ್ಸಂಟ್ರೇಷನ್ ಇರಲ್ಲ, ನಿಮ್ಮ ಬ್ರೈನ್ ಬಂದು ಬೇರೆ ಕಡೆ ಹೋಗುತ್ತೆ, ಲೈಕ್ ಡಿಫ್ರೆಂಟ್ ಥಾಟ್ಸ್ ಬರುತ್ತೆ ನಿಮಗೆ. ಬಟ್ ನೀವು ಫಾಸ್ಟಾಗಿ ಓದಿದ್ರೆ ನಿಮಗೆ ಆ 100% ಫೋಕಸ್ ಇರುತ್ತೆ. ಸೊ ಏನಾಗುತ್ತೆ ಅಂದರೆ ಅವಾಗ ನಿಮ್ಮ ಕಾಂಪ್ರಹೆನ್ಷನ್ ಜಾಸ್ತಿ ಆಗುತ್ತೆ, ಅಂದರೆ ನೀವು ಅರ್ಥ ಮಾಡ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಅದಲ್ಲದೆ ನೀವು ಜಾಸ್ತಿ ಕವರ್ ಮಾಡ್ಕೊಳ್ತೀರಾ, ಜಾಸ್ತಿ ಓದೋಕ್ಕಾಗುತ್ತೆ. ಸೊ ಇವಾಗ ನಾವೇನು ನೋಡೋಣ ಅಂದರೆ ಹೇಗೆ ಫಾಸ್ಟಾಗಿ ಓದೋದು ಅಂತ ನೋಡೋಣ. ಮೊದಲನೇದಾಗಿ ರಿಗ್ರೆಷನ್ ಅನ್ನೋದನ್ನು ಮಾಡಬಾರ್ದು. ಸೊ ರಿಗ್ರೆಷನ್ ಅಂದರೆ ಏನು? ರಿಗ್ರೆಷನ್ ಬಂದು ನಾವು ಮತ್ತೆ ಮತ್ತೆ ಹಿಂದೆ ಹೋಗಿ ಓದೋದು. ನಾವೆಲ್ಲರೂ ಇದು ಸ್ವಲ್ಪ ಆದರೂ ಮಾಡೇ ಮಾಡ್ತೀವಿ. ಸೊ ಓದಿರ್ತೀವಿ ಒಂದು 2 ಆಮೇಲೆ ಮತ್ತೆ ಆ 2 ಹಿಂದೆ ಹೋಗಿ ಮತ್ತೆ ಓದ್ತೀವಿ. ಇದು ನಮ್ಮ ರೀಡಿಂಗ್ ಸ್ಪೀಡ್ನ ತುಂಬ ಕಡಿಮೆ ಮಾಡುತ್ತೆ. ಸೊ ಇದನ್ನು ನಾವು 100% ಅವಾಯ್ಡ್ ಮಾಡಬೇಕು. ಕಷ್ಟನೇ, ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅವಾಯ್ಡ್ ಮಾಡೋಕ್ಕೆ ಆಗುತ್ತೆ. ಸೊ ಇದನ್ನು ಹೇಗೆ ಅವಾಯ್ಡ್ ಮಾಡ್ತೀವಂದರೆ ಅದೇ ನಮ್ಮ ಸೆಕೆಂಡ್. ಸೊ ಎರಡನೇದಾಗಿ ಏನಂದರೆ ಒಂದು ವಿಜುವಲ್ ಪೇಸರ್ನ ಯೂಸ್ ಮಾಡಬೇಕು. ಸೊ ವಿಜುವಲ್ ಪೇಸರ್ ಏನಂದರೆ ನಾವು ಓದೋದನ್ನು ಫಾಲೋ ಮಾಡೋದು. ಸೊ ಹೇಗೆ ಫಾಲೋ ಮಾಡ್ತೀವಿ ಅಂದರೆ ಒಂದು ಪೆನ್ ಅಥವಾ ಒಂದು ಪೆನ್ಸಿಲ್ ತೊಗೊಂಡು ಅಥವಾ ನಿಮ್ಮ ಬೆರಳೆ ಆಗಿರ್ಬೋದು ನೀವು ಫಾಸ್ಟಾಗಿ ಫಾಲೋ ಮಾಡಿ. ಸೊ ಫಾಸ್ಟಾಗಿ ಫಾಲೋ ಮಾಡಿದಾಗ ನಿಮ್ಮ ಕಣ್ಣುಗಳಿಗೆ ನೀವು ಒಂಥರ ಎಕ್ಸಸೈಸ್ ಮಾಡ್ತಾ ಇದ್ದೀರಾ, ಸೊ ಆ ಸ್ಪೀಡಲ್ಲಿ ಹಂಗೆ ಹೋಗೋಕ್ಕೆ. ಈಗ ನಮ್ಮ ಸೆನ್ಸ್ ಆಫ್ ಸ್ಮೆಲ್ ಆ್ಯಂಡ್ ಸೆನ್ಸ್ ಆಫ್ ಟೇಸ್ಟ್ಗೆ ಒಂಥರ ರಿಲೇಷನ್ಶಿಪ್ ಇದೆ. ಸೊ ಫಾರ್ ಎಕ್ಸಾಂಪಲ್, ನೀವು ಮೂಗು ಮುಚ್ಕೊಂಡು ಟೇಸ್ಟ್ ಮಾಡಿದ್ರೆ, ನಿಮಗೆ ನೆಗಡಿಯಾಗಿ ನೀವು ಮೂಗು ಮುಚ್ಕೊಂಡಿದ್ದಾಗ ನೀವೇನಾದರೂ ಟೇಸ್ಟ್ ಮಾಡಿದ್ರೆ ನಿಮಗೆ ಟೇಸ್ಟ್ ಗೊತ್ತಾಗಲ್ಲ ಅಥವಾ ಟೇಸ್ಟ್ ತುಂಬ ಕಡಿಮೆ ಇರುತ್ತೆ. ಸೊ ಅದು ಹೇಗೆ ಲಿಂಕ್ ಆಗಿದೆಯೋ ಅವೆರಡು, ಅದೇ ಥರ ಸೆನ್ಸ್ ಆಫ್ ಟಚ್ ಆ್ಯಂಡ್ ಸೆನ್ಸ್ ಆಫ್ ಸೈಟ್ ಕೂಡ ಲಿಂಕ್ ಆಗಿದೆಯಂತೆ. ಸೊ ನೀವು ಒಂದು ಬುಕ್ನ ಮುಟ್ಕೊಂಡು ಓದ್ತಾ ಇದ್ರೆ ನಿಮ್ಮ ಕಾಂಪ್ರಹೆನ್ಷನ್ ಜಾಸ್ತಿ ಇರುತ್ತೆ, ಅಂದರೆ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಾ, ನೀವು ಓದೋ ಸ್ಪೀಡ್ ಕೂಡ ಜಾಸ್ತಿ ಆಗುತ್ತೆ. ಮೂರನೇದಾಗಿ ಸಬ್ ವೋಕಲೈಸೇಷನ್ ಅನ್ನೋದನ್ನು ನಾವು ಮಾಡಬಾರ್ದು. ಸೊ ಸಬ್ ವೋಕಲೈಸೇಷನ್ ಅಂದರೆ ಏನು? ಈಗ ನಾವು ಓದೋದನ್ನು ಹೇಗೆ ಕಲ್ತ್ಕೊಂಡ್ವಿ? ಸ್ಕೂಲಲ್ಲಿ ಜೋರಾಗಿ ಓದಿ ಅಂತ ಹೇಳ್ತಾ ಇದ್ರು. ಸೊ ಅವಾಗ ನಾವು ಜೋರಾಗಿ ಬಾಯಿ ತೆಗೆದು ಓದ್ತಾ ಇದ್ವಿ. ಆಮೇಲೆ ಹೋಗ್ತಾ ಹೋಗ್ತಾ ಮೆತ್ತಗೋದಿ ಅನ್ನೋರು ಸ್ವಲ್ಪ ವಾಯ್ಸ್ ಕಡಿಮೆ ಮಾಡಿ ಓದ್ತಾ ಇದ್ವಿ. ಆಮೇಲೆ ಏನಂದ್ರು ಮನಸ್ಸಲ್ಲೇ ಓದ್ಕೊಳ್ಳಿ ಅಂತ. ಸೊ ಇವಾಗ ನಾವು ಮನಸ್ಸಲ್ಲಿ ಓದ್ತಾ ಇದ್ದೀವಿ, ಆದರೆ ಏನಾಗ್ತಿದೆಯಾ ಅಂದರೆ ನಾವು ಮಾತಾಡೋ ಥರನೇ ಮನಸ್ಸಲ್ಲಿ ಓದ್ತಾ ಇದ್ದೀವಿ ಅದೇ ಸ್ಪೀಡಲ್ಲಿ. ಈಗ ಥಿಂಕಿಂಗ್ ಸ್ಪೀಡ್ ಆ್ಯಂಡ್ ಟಾಕಿಂಗ್ ಸ್ಪೀಡ್, ಯೋಚನೆ ಮಾಡೋ ಸ್ಪೀಡ್ ಆ್ಯಂಡ್ ಮಾತಾಡೋ ಸ್ಪೀಡ್ಗೆ ತುಂಬ ಡಿಫ್ರೆನ್ಸ್ ಇದೆ. ಜಾನ್ ಎಫ್ ಕೆನಡಿ, ಫಾರ್ಮರ್ ಅಮೆರಿಕನ್ ಪ್ರೆಸಿಡೆಂಟ್, ಅವ್ರು ಮಾತಾಡಿದಾಗ ಒಂದು ನಿಮಿಷಕ್ಕೆ 100-200 ಪದಗಳನ್ನು ಮಾತಾಡ್ತಿದ್ರಂತೆ. ಆದರೆ ಅವರು ಓದಿದಾಗ 1200 ಪದಗಳನ್ನು ಓದ್ತಿದ್ರಂತೆ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಅವರು ಎಷ್ಟೋ ಪದಗಳನ್ನು ಆ್ಯಕ್ಚುಲಿ ಅವರು ಓದ್ತಾ ಇರಲಿಲ್ಲ, ಅಂದರೆ ಒಂಥರ ಸ್ಕಿಪ್ ಮಾಡ್ತಾಯಿದ್ರು, ಬೇಡ್ತಿರೋದೆಲ್ಲ. ಸೊ ಏನು ಅರ್ಥ ಆಗುತ್ತೆ ಅಂದರೆ ನಮಗೆ ನಮ್ಮ ಮೈಂಡ್ ಬಂದು ಇಮೇಜಸ್ ಅಥವಾ ಸಿಂಬಲ್ಸಲ್ಲಿ ನೋಡೋದು. ಈಗ ನಾನು ನಿಮಗೆ ಕಾರ್ ಅಂತ ಹೇಳಿದ್ರೆ ಅಥವಾ ಆ್ಯಪಲ್ ಅಂತ ಹೇಳಿದ್ರೆ ನಿಮಗೆ ಒಂದು ಕಾರ್ ಇಮೇಜ್ ಬರುತ್ತೆ ನಿಮ್ಮ ಮನಸ್ಸಲ್ಲಿ, ಅಥವಾ ಒಂದು ಆ್ಯಪಲ್ ಫೋಟೋ ಬರುತ್ತೆ. ನೀವು ಬಂದು CAR ಅಂತ ಅನ್ಕೊಳಲ್ವ, ಅಥವಾ APPLE ಅಂತ ಅನ್ಕೊಳಲ್ಲ. ಅಟ್ ದ ಸೇಮ್ ಟೈಮ್ ನೀವು ಬಂದು ಓದೋವಾಗ ಈ ಫುಲ್ ಸ್ಟಾಪ್, ಕಾಮಾ, ಕ್ವೆಶ್ಚನ್ ಮಾರ್ಕ್ ಇಂಥವೆಲ್ಲ ನೀವು ಜಸ್ಟ್ ನೋಡ್ಬಿಟ್ಟು ನಿಮ್ಗೆ ಅರ್ಥ ಆಗುತ್ತೆ. ಅದು ನೀವು ಬಂದು ಕಾಮಾ ಅಂತ ಹೇಳಲ್ಲ, ಕ್ವೆಶ್ಚನ್ ಮಾರ್ಕ್ ಅಂತ ಹೇಳಲ್ಲ. ಸೊ ಅದೇ ಥರ ನಾವು ಪ್ರತಿಯೊಂದು ಪದಾನ ಸಿಂಪಲ್ ಆಗಿ ಅಪ್ರೋಚ್ ಮಾಡಬೇಕು. ಸೊ ಅವಾಗ ಆ ಸ್ಪೀಡ್ ನಮಗೆ ಜಾಸ್ತಿ ಆಗುತ್ತೆ. ಸೊ ಟಿಪ್ ಏನಂದ್ರೆ ಸಬ್ ವೋಕಲೈಸ್ ಮಾಡಬಾರ್ದು, ಬಾಯ್ ತೆಗೆದು ಓದಬಾರ್ದು. ಒಂದ್ವೇಳೆ ಮನಸ್ಸಲ್ಲಿ ನಾವು ಓದೋವಾಗ ಕೂಡ ಮೈಂಡ್ ವಾಯ್ಸ್ ನಮ್ಗೆ ಇರಬಾರ್ದು ಓದೋ ಥರ. ಸೊ ಜಸ್ಟ್ ನಾವು ಸಿಂಪಲ್ಸ್ ಥರ ಅಪ್ರೋಚ್ ಮಾಡಿ ಹೋಗ್ತಾ ಇರಬೇಕು. ಸೊ
ಪ್ರೀವಿಯಸ್ ಟಿಪ್ ನೋಡಿದ್ವಲ್ಲ, ವಿಶುವಲ್ ಪೇಸರ್ ಇಟ್ಕೊಂಡು ಫಾಸ್ಟ್ ಆಗೋದದು, ಹಂಗೆ ಮಾಡಿದಾಗ ನ್ಯಾಚುರಲ್ ಆಗಿ ಇದು ಕಡಿಮೆ ಆಗುತ್ತೆ. ಅದಲ್ಲದೆ ಇನ್ನೂ ಚೆನ್ನಾಗಿ ಸಬ್ ವೋಕಲೈಸೇಷನ್ನ ಹೇಗೆ ಮಾಡ್ತೀವಿ ಅಂದರೆ ಡೀಪ್ ಬ್ರೀದಿಂಗ್ ಮಾಡೋದು. ಸೊ ನೀವು ಡೀಪಾಗಿ ಉಸಿರಾಡಿಕೊಂಡು ಓದಿದ್ರೆ ಅವಾಗ ನ್ಯಾಚುರಲ್ ಆಗಿ ನಿಮ್ಮ ಬ್ರೈನ್ ಫೋಕಸ್ ಸ್ವಲ್ಪ ನಿಮ್ಮ ಉಸಿರ ಮೇಲೆ ಹೋಗ್ತಾ ಇದೆ. ಸೊ ಅವಾಗ ನಿಮ್ಮ ಮೈಂಡ್ ವಾಯ್ಸ್ ಬಂದು ಹಾಗೆ ಓದ್ಕೊಂಡು ಹೋಗಲ್ಲ. ಸೊ ನೀವು ಅವಾಗ ಫಾಸ್ಟಾಗಿ ಓದೋಕ್ಕಾಗುತ್ತೆ. ಡೀಪ್ ಬ್ರೆತ್ ತೊಗೊಂಡು ಅದನ್ನು ಹಂಗೆ ಹಿಡ್ಕೊಂಡು ಒಂದು ಪ್ಯಾರಾಗ್ರಾಫ್ ಓದಿ. ಸೊ ಹಾಗೆ ಮಾಡಿದಾಗ ನಿಮ್ಮ ಫೋಕಸ್ ಬಂದು ಸ್ವಲ್ಪ ಬ್ರೆತ್ ಮೇಲೆ ಇರುತ್ತೆ, ಅದಕ್ಕೆ ನೀವು ಆ ಮೈಂಡ್ ವಾಯ್ಸ್ ಬರಲ್ಲ ನಿಮಗೆ. ಸೊ ನೀವು ಇವಾಗ ಫಾಸ್ಟಾಗಿ ಓದ್ತೀರಾ. ಸೊ ಮೂರನೇದಾಗಿ ಸಬ್ ವೋಕಲೈಸೇಷನ್, ಇದನ್ನು ನೀವು ಮಾಡಬಾರ್ದು. ನಾಲ್ಕನೇದಾಗಿ ಪೊಮೊಡೊರೊ ಟೆಕ್ನಿಕ್. ಸೊ ಇದೇನಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಬೇಸಿಕ್ಕಾಗಿ ಏನು ಮಾಡ್ತೀರಾ ಅಂದರೆ 25 ನಿಮಿಷ ಮಾತ್ರ ನೀವು ಓದ್ತೀರಾ, ಆಮೇಲೆ 5 ನಿಮಿಷ ಬ್ರೇಕ್ ತೊಗೊಳ್ತೀರಾ. ಸೊ ನೀವು ಹಂಗೆ ಬ್ರೇಕ್ ತೊಗೊಂಡಾಗ ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗೋಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ, ಆಮೇಲೆ ಮತ್ತೆ ನೀವು ನಾರ್ಮಲ್ ಸ್ಪೀಡ್ಗೆ ಹೋಗ್ಬೋದು. ಸೊ ಇದು ಬಂದು ಒಂದು ಎಫೆಕ್ಟಿವ್ ಟೆಕ್ನಿಕ್, ಇದು ಓದೋದಕ್ಕೆ ಮಾತ್ರ ಅಲ್ಲ, ನೀವು ಏನಕ್ಕಾದರೂ ಅಪ್ಲೈ ಮಾಡ್ಕೋಬೋದು, ತುಂಬ ಎಫೆಕ್ಟಿವ್ ಆಗಿದೆ. 5ನೇದಾಗಿ ಕನ್ಸಿಸ್ಟೆನ್ಸಿ. ಏನೇ ಆಕ್ಟಿವಿಟಿ ಇರಲಿ, ಓದೋದೇ ಅಲ್ಲ, ಕನ್ಸಿಸ್ಟೆಂಟಾಗಿ ಮಾಡಿದ್ರೆ ಮಾತ್ರ ನಿಮಗೆ ಆ ರಿಸಲ್ಟ್ಸ್ ಗೊತ್ತಾಗೋದು. ಸಿಂಪಲ್ ಆಗಿ ಒಂದು ಉದಾಹರಣೆ ತೊಗೊಳ್ಳೋಣ. ನೀವು 10 ದಿನ ಎಲ್ಲ ಊಟ ಮಾಡಿದ್ರೆ 11ನೇ ದಿನ ನಾನು 10 ದಿನ ಊಟ ಮಾಡ್ತೀನಿ ಅಂದರೆ ಅದು ಆಗಲ್ಲ. ಪ್ರತಿದಿನ ನೀವು ಊಟ ಮಾಡಿದ್ರೆ ನೀವು ಬದುಕೋಕ್ಕಾಗೋದು. ಸೊ ಇದು ಒಂಥರ ಕಾಮಿಡಿ ಆಗಿರ್ಬೋದು ಕೇಳೋಕ್ಕೆ, ಬಟ್ ಆ್ಯಕ್ಚುಲಿ ಅದು ಬಂದು ಸೀರಿಯಸ್ಸಾಗಿ ನಾವು ನೋಡಬೇಕು. ಪ್ರತಿಯೊಂದು ಆ್ಯಕ್ಟಿವಿಟಿಯು ಹಿಂಗೆ ಕನ್ಸಿಸ್ಟೆನ್ಸಿ ಇದ್ದಾಗ ಮಾತ್ರನೇ ನಮಗೆ ಬರೋದು. ಸೊ ನೀವು ಯಾವುದಾದ್ರೂ ಒಂದು ಟಿಪ್ನ ಫಾಲೋ ಮಾಡಿ ಬೇರೆದನ್ನೆಲ್ಲ ಬಿಟ್ಬಿಟ್ರೆ ಅಥವಾ ಒಂದಿನ ಫಾಲೋ ಮಾಡಿದೆ ಆಮೇಲೆ ಮಾಡದೆ ಹೋದರೆ ನಿಮಗೆ ಆ ರಿಸಲ್ಟ್ಸ್ ಗೊತ್ತಾಗಲ್ಲ. ಸೊ ರೀಕ್ಯಾಪ್ ಮಾಡೋಕ್ಕೆ ಈ ಟಿಪ್ಸ್ ಏನಂದರೆ, ಫಸ್ಟ್ ಬಂದು ನಾವು ರಿಗ್ರೆಷನ್ ಅನ್ನೋದು ಮಾಡಬಾರ್ದು. ಸೊ ರಿಗ್ರೆಷನ್ ಅಂದರೆ ಮತ್ತೆ ಮತ್ತೆ ಹಿಂದೆ ಹೋಗಿ ಓದೋದು. ಸೊ ಅದನ್ನು ಮಾಡಬಾರ್ದು. ಸೊ ಅದನ್ನು ಹೇಗೆ ಮಾಡಬಾರ್ದು ಅಂದರೆ, ಒಂದು ವಿಶುವಲ್ ಪೇಸರ್ನ ಯೂಸ್ ಮಾಡ್ತೀವಿ. ಸೊ ಪೆನ್, ಪೆನ್ಸಿಲ್ ಅಥವಾ ಬೆರಳು ಇಟ್ಕೊಂಡು ಅದನ್ನ ಬುಕ್ ಮೇಲೆ ನಾವು ಹೋಗ್ತಾ ಇರೋದು. ಸೊ ಅವಾಗ ಫಾಲೋ ಮಾಡಿದಾಗ ಹಂಗೊಂಥರ ಫೋರ್ಸ್ ಮಾಡ್ಕೊಳ್ತೀವಿ ನಮ್ಮ ಕಣ್ಣುಗಳನ್ನ ಅದನ್ನೇ ಫಾಲೋ ಮಾಡೋ ಥರ. ಮೂರನೇದಾಗಿ ನಾವು ಬಂದು ಸಬ್ ವೋಕಲೈಸೇಷನ್ ಮಾಡಬಾರ್ದು. ಸಬ್ ವೋಕಲೈಸೇಷನ್ ಅಂದರೆ ನಾವು ಜೋರಾಗಿ ಹೇಳೋದು ಅಥವಾ ಜಸ್ಟ್ ಲಿಪ್ ಮೂವ್ಮೆಂಟ್ ಮಾಡೋದು ಕೂಡ ಸಬ್ ವೋಕಲೈಸೇಷನ್ನೇ. ಆ್ಯಂಡ್ ಒಂದು ವೇಳೆ ಹಂಗೆ ಮಾಡಿದ್ರೂ ಮೈಂಡ್ ವಾಯ್ಸ್ ಇರಬಾರ್ದು, ಮೈಂಡ್ ವಾಯ್ಸ್ ಇಲ್ಲದೆ ನೀವು ಓದಬೇಕು. ನಾಲ್ಕನೇದು ಬಂದು ಪೊಮೊಡೊರೊ ಟೆಕ್ನಿಕ್. ಸೊ 25 ನಿಮಿಷ ಓದಿ, ಆಮೇಲೆ 5 ನಿಮಿಷ ರೆಸ್ಟ್ ತೊಗೊಳ್ಳಿ. ಆಮೇಲೆ 5ನೇದಾಗಿ ಬಂದು ಕನ್ಸಿಸ್ಟೆನ್ಸಿ. ಸೊ ನಾನು ಹೇಳ್ದಂಗೆ ಯಾವುದೇ ಆ್ಯಕ್ಟಿವಿಟಿ ಇರಲಿ, ನೀವು ಒಂದು ಪೀರಿಯಡ್ಗೆ ಕನ್ಸಿಸ್ಟೆಂಟಾಗಿ ನೀವು ಆ ಎಫರ್ಟ್ಸ್ ಹಾಕಬೇಕು. ಅವಾಗೇ ನಿಮಗೆ ಆ ವ್ಯತ್ಯಾಸ ಗೊತ್ತಾಗೋದು, ಇಂಪ್ರೂವ್ ಆಗೋದು. ಸೊ ಈ ಎಲ್ಲ ಟಿಪ್ಸ್ನ ನೀವು 100% ಫಾಲೋ ಮಾಡಿದ್ರೆ ನಿಮಗೆ ಡೆಫಿನೆಟಾಗಿ ಆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಈ ಎಲ್ಲ ಐಡಿಯಾಸಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ತುಂಬ ಈಸಿಯಾಗಿದ್ದಿರ್ಬೋದು ಅಥವಾ ಇನ್ನೊಂದು ಕಷ್ಟ ಇದ್ದಿರ್ಬೋದು, ಒಂದು ನೀವು ಆಲ್ರೆಡಿ ಫಾಲೋ ಮಾಡ್ತಾನೂ ಇರ್ಬೋದು ಅಂತ ಏನೇ ಅಭಿಪ್ರಾಯ ನಿಮ್ದಿದ್ರೂ ಕಮೆಂಟ್ಸಲ್ಲಿ ಹೇಳಿ, ನಾನು ನೋಡ್ತೀನಿ. ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪ ಆದರೂ ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಖಂಡಿತ ನಿಮಗೆ ಯಾರಾದರೂ ಗೊತ್ತಿರೋರು ಇರ್ತಾರೆ, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಅವ್ರಿಗೆ ರೀಡಿಂಗಲ್ಲಿ ಆಸಕ್ತಿ ಜಾಸ್ತಿ ಇರ್ಬೋದು, ಅಂಥವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ತುಂಬ ಉಪಯೋಗ ಆಗುತ್ತೆ. ಇಷ್ಟು ದೂರ ನೋಡಿದ್ದಕ್ಕೆ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.